ಒದಗಿತು ಬಲ ಬಲ ಸುದಿನವ ಒದಗಿತು ಬಲ ಬಲ ಸುದಿನವ ಒದಗಿತು ಬಲ ಬಲ ಹಿಡಿಗೆ ಶಿಕ್ಷಕರ ದ್ರೋಹಿಗಳನ್ನು ನೆಲಸಮಾನದ ಬಿಡುವೆ ನಾನು ಹಿಡಿಗೆ ಶಿಕ್ಷಕರ ದ್ರೋಹಿಗಳನ್ನು ನೆಲಸಮಾನದ ಬಿಡುವೆ ನಾನು ಕರೆಯ ಪಾಲನ ದುರ್ಗ ಏರಿಸಿ ಕರೆಯ ಪಾಲನ ದುರ್ಗ ಏರಿಸಿ ಘೋರ ಕಾರಣವನ್ನು ಸೇರಿಸುವೆ ಘೋರ ಕಾರಣವನ್ನು ಸೇರಿಸುವೆ ಘೋರ ಕಾರಣವನ್ನು ಸೇರಿಸುವೆ ಹರಿಸುವೆ ಕರಿಸುವೆ ದುರುಳನ ಕರವ ಹರಿಸುವೆ ಕರಿಸುವೆ ದುರುಳನ ಕರವ ದರೆಯ ಪಾಲನ ದರೆಯ ಪಾಲನ ಸುದಿನವ ಒದಗಿತು ಬಲ್ಲ ಬಲ್ಲ ಸುದಿನವ ಒದಗಿತು ಬಲ್ಲ ಬಲ್ಲ ಸುದಿನವ ಒದಗಿತು ಬಲ್ಲ ಬಲ್ಲ ಏಲವೇ ಮಹಾಲಕ್ಷ್ಮಿ ನೋಡಿದೆಯಾ ನಿನ್ನ ಭಕ್ತನಾದ ಮಹಾನ್ ದಾತನಿಗೆ ಮಹಾನ್ ದಾತನ ರಾಶಿ ಹೋದ ತಕ್ಷಣವೇ ರಾಜನಿಗೆ ಮಂಕು ಕವಿದು ರಾಜ್ಯವನ್ನು ಬಿಟ್ಟು ಕಂಗಾಲಾಗಿ ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೊರಟಿರುವುದು ಇರಲಿ ಈಗ ನನ್ನ ಮಾಯ ಚಮತ್ಕಾರದಿಂದ ಒಬ್ಬ ತುರುಗದ ವ್ಯಾಪಾರಿಯನ್ನು ನಿರ್ಮಿಸಿ ಅದರ ದೆಸೆಯಿಂದ ನಿನ್ನನ್ನು ಘೋರವಾದ ಹೊರಣಿಕೆ ಸೇರಿಸುವಂತೆ ಮಾಡುತ್ತೇನೆ ಜಾಗೃತನಾದ ಮುದ್ರಾದೇವ ಹೋಗು ಮಾಂದಾದರ ಹೊರ ಮುಂದೆ ಹೋಗಿ ನಟಿಸಿ ಮಾ ಮದಾಂಗನನ್ನು ಓಡುವಿಗೆ ತಳೆಯು ಈ ಅಡವಿಗೆ ಹೋಗುವಂತೆ ಮಾಡು ಶುಭವಾಗಲಿ ಅಯ್ಯ ನೀನು ಯಾರು? ನಿನ್ನ ದೇಶ ಯಾವುದು? ನಮ್ಮದಾದರೂ ಅರಬ್ಬಿ ದೇಶ. ನಾನು ಒಬ್ಬ ಕುದುರೆ ವ್ಯಾಪಾರಿ. ಈ ಕುದುರೆಯನ್ನು ಮಾರಲು ತಂದಿದ್ದೇವೆ. ಈ ಕುದುರೆಯನ್ನು ಕೊಡುವಿರಾ? ಕೊಡಲು ಬಂದಿದೆ ಸ್ವಾಮಿ. ಈ ಕುದುರೆಯ ಸವಾಸ ನಿಮಗೆ ಬೇಡ ಸ್ವಾಮಿ. ನಾನೇ ಪಳಗಿಸಲು ಸಾಧ್ಯವಿಲ್ಲ, ಇನ್ನು ನಿಮ್ಮಿಂದ ಪಳಗಿಸಲು ಸಾಧ್ಯವೇ ಸ್ವಾಮಿ? ಅಯ್ಯ ಅದರ ಚಿಂತೆ ನಿನಗೆ ಬೇಕಾಗಿಲ್ಲ. ಆ ತುರ್ಗವನ್ನು ನನ್ನ ಕೈಯಲ್ಲಿಡು, ಆ ಜೀನ ನಿಲ್ಲಿತಾ? ಬೇಡ ಸ್ವಾಮಿ, ಇದರ ಸವಾಸ ನಿಮಗೆ ಬೇಡ. ನಿಮ್ಮ ದಾರಿ ಹಿಡಿದುಕೊಂಡು ನೀವು ಹೋಗಿ. ನಿನಗೆ ಅಧಿಕ ಪ್ರಮಾಣದ ಮಾತುಗಳು ಬೇಡ. ಆ ಕುದುರೆಯನ್ನು ನನ್ನ ಕೈಯಲ್ಲಿ ಬಿಡು, ಆ ಜೀನ ನಿಲ್ಲಿತಾ? ಹಾಗಾದರೆ ತಮ್ಮ ಇಷ್ಟದಂತಾಗಲಿ ತೆಗೆದುಕೊಳ್ಳಿ. ಕೊಡಿ. ದೇವಿ ದೇವಿ ಪ್ರಾಣೇಶ್ವರ, ಜೋಪಾನವಾಗಿ ಈ ತುರ್ಗದ ಮೇಲೆ ಕುಳಿತುಕೋ. ಆಗಲಿ ಪ್ರಭು. ಸ್ವಾಮಿ, ದೇವಿ ಈ ತುರುಗವಾದರೂ ಬಹಳ ನಿಧಾನವಾಗಿ ಹೋಗುತ್ತಿರುವುದು. ಒಂದು ವೇಳೆ ಪುರಜನರೇರದು ಎಚ್ಚರಗೊಂಡರೆ ಮುಂದೆ ಏನು ಅನಾಹುತವಾಗುವುದು. ಆದ್ದರಿಂದ ತಮ್ಮ ಕೈಲಿರುವ ಕೊರಡಿಂದ ಎತ್ಕೊಂಡು ಪೆಟ್ಟನ್ನು ಬಿಡುವುದಾಗಿ ಪ್ರಭು. ಸ್ವಾಮಿ, ಹಾರುತ್ತಿದೆ ತುರಗ, ಓಡುತ್ತಿದೆ ಗಗನ. ದೇವಿ ಹಾರುತ್ತಿದೆ ತುರಗ, ಓಡುತ್ತಿದೆ ಗಗನ. ದೇವಿ ಎಂದಿಗೂ ಯಾರಿಗೂ ಕಾಣದ ಈ ಕುದುರೆ. ದೇವಿ ಭಯಪಡಬೇಡಿ ದೇವಿ. ಎಂದಿಗೂ ಯಾರಿಗೂ ಕಾಣದ ಈ ಕುದುರೆ ಪುರವನ್ನು ಬಿಟ್ಟಿತು, ಗಗನಕ್ಕೆ ಹಾರಿತು. ದೇವಿ ಪುರವನ್ನು ಬಿಟ್ಟಿತು, ಗಗನಕ್ಕೆ ಹಾರಿತು. ಹಾರುತ್ತಿದೆ ತುರಗ, ಓದುತ್ತಿದೆ ಗಗನ. ಹಾರುತ್ತಿದೆ ತುರಗ, ಓಡುತ್ತಿದೆ ಗಗನ. ದೇವಿ ದೇವಿ ನಿಧಾನ ದೇವಿ, ನಿಧಾನ ನಿಧಾನ ದೇವಿ. ದೇವಿ ಇದು ಯಾವುದೋ ಮಾಯದ ತುರುಗದಂತೆ ಕಾಣುತ್ತಿದೆ ದೇವಿ. ನಿಧಾನವಾಗಿ, ಇದು ಎಂತಹ ಕ್ರೂರವಾದ ತುರುಗವಿದು.
ನಿಧಾನವಾಗಿ ಚಲಿಸದೆ ವೇಗವಾಗಿ ಚಲಿಸಿ ನಮ್ಮನ್ನು ಈ ದಟ್ಟ ಅಡವಿಯಲ್ಲಿ ತಂದು ಬಿಸಾಡಿದೆಯಲ್ಲ ದೇವಿ. ಅಯ್ಯೋ, ಮುಂದೇನು ಗತಿ ದೇವಿ? ದೇವಿ, ಈ ಹತಭಾಗ್ಯದ ಕೈ ಹಿಡಿದು ಎಂತಹ ಸಂಕಷ್ಟಕ್ಕೆ ಸಿಲುಕಿರುವೆ ದೇವಿ, ಎಂತಹ ಸಂಕಷ್ಟಕ್ಕೆ ಸಿಲುಕಿರುವೆ. ಹಾಗೆಲ್ಲ ಮಾತನಾಡಬೇಡಿ ಪ್ರಭು. ದೇವಿ, ಪ್ರಾಣೇಶ್ವರ, ದೇವಿ, ಈ ಅರಣ್ಯದಲ್ಲಿ ಗರ್ಭವತಿಯಾದ ನನಗೆ ಹಸಿವು ಬಾಯಾರಿಕೆ ತಡೆಯುವ ಶಕ್ತಿ ಇಲ್ಲ ಪ್ರಭು. ಪ್ರಾಣೇಶ್ವರ ದೇವಿ, ಎಲ್ಲಿಯಾದರೂ ಹೋಗಿ. ದೇವಿ, ನಿನ್ನ ಉಪಚಾರದ ಮಾತುಗಳು ಆಗಿರಲಿ. ಈ ಗರ್ಭವತಿಯಾದ ನಿನ್ನನ್ನು ಕರೆದುಕೊಂಡು ಬಂದು ಈ ನಡು ಕಾಡಿನಲ್ಲಿ ಹೇಗೆ ಬಳಲುತ್ತಿರುವೆ ದೇವಿ, ಹೇಗೆ ಬಳಲುತ್ತಿರುವೆ ಸ್ವಾಮಿ. ದೇವಿ, ಬಯಸುವುದೊಂದು ಆಗುವುದೇ ಒಂದು. ದೇವಿ, ಬಯಸುವುದೊಂದು ಆಗುವುದೇ ಒಂದು. ದೇವಿ, ಆಸೆಯೆಲ್ಲ ವಿಫಲ, ಎನ್ನಾಸೆಯೆಲ್ಲ ವಿಫಲ. ವಿಫಲ, ವಿಫಲ. ದೇವಿ, ಅಶ್ವವನರಸಿ ನಾನು ಬಂದೆ. ಅಶ್ವವನರಸಿ ನಾನು ಬಂದೆ. ಈ ಪರಿಕಾಸಕ್ಕೆ ಗುರಿಯಾದೆನಲ್ಲ ದೇವಿ. ಈ ಪರಿಕಾಸಕ್ಕೆ ಗುರಿಯಾದೆನಲ್ಲ, ಕರ್ಮದ ಫಲವು ಈ ರೀತಿಯಾಯಿತಲ್ಲ. ಕರ್ಮದ ಫಲವು ಈ ರೀತಿಯಾಯಿತಲ್ಲ. ಬಯಸುವುದು ಆಗುವುದೇ, ಆಸೆಯೆಲ್ಲ ವಿಫಲ, ಎನ್ನಾಸೆಯಲ್ಲ ದೇವಿ. ದೇವಿ, ಅಶ್ವವಹರಸಿ ನಾನು ಬಂದೆ. ದೇವಿ, ಏನೇನೋ ಮನದ ಆಸೆಗಳು, ಏನೇನೋ ಮನದ ಬಯಕೆಗಳು ದೇವಿ. ಏನೇನೋ ಮನದ ಆಸೆಗಳು, ಏನೇನೋ ಮನದ ಬಯಕೆಗಳು, ಕ್ಷಣದಲ್ಲಿ ಹಚಲ, ಕ್ಷಣದಲ್ಲಿ ವಿಫಲ ದೇವಿ. ಕ್ಷಣದಲ್ಲಿ ಹಚಲ, ಕ್ಷಣದಲ್ಲಿ ವಿಫಲ, ಕರ್ಮದ ಫಲವು ಈ ರೀತಿಯಾಯ್ತಲ್ಲ. ಕರ್ಮದ ಫಲವು ಈ ರೀತಿಯಾಯ್ತಲ್ಲ. ಆಗುವುದೇ ವಿಫಲ, ವಿಫಲ.
ದೇವಿ ಪ್ರಾಣೇಶ್ವರಿ, ಏನೇನು ಮನದ ಆಸೆಗಳು ದೇವಿ ಏನೇನು ಮನದ ಆಸೆಗಳು ಏನೇನು ಮನದ ತಡಗಳು ಮನದ ಬಿಲಾಸೆಯು ಮಸಣದಿ ಕಾಯಿದೆ ದೇವಿ ಪ್ರಾಣೇಶ್ವರ ಸ್ವಾಮಿ, ಪ್ರಾಣೇಶ್ವರಿ, ಈ ಘೋರ ನಿಂತಲಿ ನಡೆದು ದೇವಿ ಭಯಪಡದಿರು ದೇವಿ. ನನಗಾದ್ರೂ ಆಯಾಸವಾಗಿರುವುದು ಪ್ರಾಣೇಶ್ವರ. ದೇವಿ ಎಲ್ಲಿಯಾದ್ರೂ ಹೋಗಿ ಸ್ವಲ್ಪ ಜಲವನ್ನು ತಂದು ಕೂಡ ಬಾರ್ಲಿ ಪ್ರಭು. ದೇವಿ ದೇವಿ ಎಂತಹ ಮಾತನಾಡುತ್ತಿರುವೆ ದೇವಿ, ಎಂತಹ ಮಾತನಾಡುತ್ತಿರುವೆ. ಮುಂದೆ ಹೋಗಲು ಮಾರ್ಗವೇ ಕಾಣುತ್ತಿಲ್ಲ. ಹೀಗಿರುವಲ್ಲಿ ದೇವಿ ಈ ರಾತ್ರಿ ಇಲ್ಲಿಯೇ ಪವಳಿಸಿದ್ದು, ತದನಂತರ ಎಲ್ಲಿಯಾದ ಜಲಪಾತವನ್ನು ಮಾಡಿಸುವರು ದೇವಿ. ಸ್ವಾಮಿ, ತಾವು ಜಲವನ್ನು ತಂದು ಕೊಡದೆ ಹೋದ್ರೆ ನನ್ನ ಪ್ರಾಣವೇ ಹೋಗುದು ಪ್ರಾಣೇಶ್ವರ. ಏನಪ್ಪ, ಹೇಗಪ್ಪ ಹೇಗಪ್ಪ ನನ್ನ ಈ ರೀತಿಯಾಗಿ ಕಾಡುತ್ತಿರುವೆ? ಗರ್ಭವತಿಯಾದ ನನ್ನ ಹೆಂಡತಿಯು ನೀರು ಬೇಕೆಂದು ರೋಧಿಸುತ್ತಿರುವಳು. ಅಯ್ಯೋ ದೇವಿ, ದೇವಿ ನನ್ನ ಮಾತನ್ನು ಕೇಳು. ಈ ರಾತ್ರಿ ಹಿಂದಿಯೇ ಪವಳಿಸಿದ್ದು, ಬೆಳಗಾದ ನಂತರ ಎಲ್ಲಿಯಾದರೂ ಜಲವನ್ನು ತಂದು ಕೊಡುತ್ತೇನೆ ದೇವಿ. ಆಗ್ಲಿ ಸ್ವಾಮಿ, ನನಗೇಕೋ ಆಯಾಸವಾಗುತ್ತಿರುವುದು. ನಾನು ಕ್ಷಣ ಕಾಲ ವಿಶ್ರಮಿಸಿಕೊಳ್ಳಲಿ ಪ್ರಭು. ಆಗಲಿ ದೇವಿ. ದೇವಿ ದೇವಿ ಈ ಆಭರಣನೆಲ್ಲ ಬಿಚ್ಚಿ ಆ ವಸ್ತ್ರದಲ್ಲಿ ಕಟ್ಟಿಟ್ಟು ತಲೆಯ ಪಕ್ಕದಲ್ಲಿ ಇಟ್ಟು ಮಲಗಿಕೊಳ್ಳೋಣ ದೇವಿ. ಆಗಲಿ ಪ್ರಭು. ನಿಧಾನ ದೇವಿ, ನಿಧಾನ ದೇವಿ. ನಮ್ಮ ಯಾವ ಅಪರಾಧಕ್ಕಾಗಿ ನಮಗಿಂತಹ ದುರಿತವನ್ನು ವಿಧಿಸಿರುವೆ ದೇವ. ದೇವಾ
ರಾಮದೇವಿ ದೇವಿ ಕಳಿಸಿ ದೇವಿ ಶನಿದೇವ ನೀನಂತೆ ಜಗದೋದ್ಧಾರ ದೇವಿ ನನಗೆ ನೀನು ನಿನಗೆ ನಾನು ಜೀವನ ಸಾಗಿನ್ ರಮಣಿ ಜೀವನ ಸಾಗಿನ್ ನನಗೆ ನೀನು ನಿನಗೆ ನಾನು ಜೀವನ ಸಾಗಿನ್ ರಮಣಿ ಜೀವನ ಸಾಗಿನ್ ಪ್ರಾಣೇಶ್ವರಿ ನನಗೆ ನೀನು ನಿನಗೆ ನಾನು ಜೀವನ ಸಾಗಿರುವುದು ರಮಣಿ ಜೀವನ ಸಾಗಿರುವುದು ದೇವಿ ಕೈ ಹಿಡಿದವಳ ಮನನೋಯಿಸಿ ದೇವಿ ಕೈ ಹಿಡಿದವಳ ಮನನೋಯಿಸಿದೆ ಬಾಳೆಲ್ಲ ಬರಿದಾಗಿದೆ ರಮಣಿ ಜೀವನವೇ ಸಾಕಾಗಿದೆ
ಬರಿದಾಗಿ ಜೀವನ ಸಾಕಾಗಿ ದೇವಿ ಬಿಂದುಮತಿ ಬಾಳು ಬರಿದಾಗಿ ಜೀವನ ಸಾಕಾಗಿ ಚೆನ್ನಾದ ಮಣ್ಣಾಗಿ ರಮಣಿ ಎಂದಾದ ಮಣ್ಣಾಗಿ ನನಗೆ ನೀನು ನಿನಗೆ ನಾನು ಜೀವನ ಸಾಗಿಲು ರಮಣಿ ಜೀವನ ಸಾಗಿಲು ದೇವಿ ಪ್ರಾಣೇಶ್ವರಿ ನನಗೆ ನಿನಗೆ ದೇವಿ ದೇವಿ ಪ್ರಾಣೇಶ್ವರಿ ಜೀವನ ನನಗೆ ನೀನು ನಿನಗೆ ನಾನು ಜೀವನ ಸಾಗಿದ್ದು ಜೀವನ ಸಾಗಿದ್ದು ದೇವಿ ನಿಧಾನ ತನುವು ನಮ್ಮದಲ್ಲ ನಮ್ಮವರು ಯಾರಿಲ್ಲ ತನುವು ನಮ್ಮದಲ್ಲ ನಮ್ಮವರು ಯಾರಿಲ್ಲ ಶ್ರೀಹರಿಯಲ್ಲದೆ ಗತಿಯು ನಮಗಿಲ್ಲ ದೇವಿ ಶ್ರೀಹರಿಯಲ್ಲದೆ ಗತಿಯು ನಮಗಿಲ್ಲ ಆವನಲ್ಲಿ ಮಾಡಿದ ಪಾಪ ಆವನಲ್ಲಿ ಮಾಡಿದ ಪಾಪ ಈ ಜನ್ಮದಲ್ಲಿ ಕಾಡುವುದು ನಮ್ಮ ಈ ಜನ್ಮದಲ್ಲಿ ಕಾಡುವುದು ನಮ್ಮ ನನಗೆ ನೀನು ನಿನಗೆ ನಾನು ಜೀವನ ಸಾಗಿದ್ದು ರಮಣ ಜೀವನ ಪ್ರಾಣೇಶ್ವರಿ ನನಗಾದರೂ ಬಹಳ ಆಯಾಸವಾಗುತ್ತಿರುವುದು ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳಲಿ ಸ್ವಾಮಿ ಬಾ ದೇವಿ ನಿಧಾನ ದೇವಿ ನಿಧಾನ ಹಾ ದೇವಿ ನಿಧಾನ ದೇವಿ ನಿಧಾನ ನಿಧಾನ ದೇವಿ ನಿಧಾನ ದೇವಿ ದೇವಿ ಸ್ವಾಮಿ ಅಯ್ಯೋ ಪ್ರಾಣೇಶ್ವರ ಪ್ರಾಣೇಶ್ವರ ಸ್ವಾಮಿ ಪ್ರಾಣೇಶ್ವರ ಹೇಳಿ ಪ್ರಭು ದೇವಿ ಏಕೆ ಏಕೆ ಏನಾಯ್ತು ದೇವಿ ಸ್ವಾಮಿ ನನಗಾದ್ರೂ ಬಾಯಾರಿಕೆ ಬಹಳವಾಗುತ್ತಿರುವುದು
ದೇವಿ ಜಲ ತಂದುಕೊಡು ರಾಗಿ ಪ್ರಭು. ದೇವಿ ದೇವಿ, ಈ ನಿಶರಾತ್ರಿಯಲ್ಲಿ ಜಲವನ್ನು ಎಲ್ಲಿಂದ ತರಲಿ ದೇವಿ? ಸ್ವಲ್ಪ ಸುಧಾರಿಸಿಕು. ಬೆಳಗಾದ ನಂತರ ಎಲ್ಲಿಯಾದ್ರೂ ಜಲಪಾನವನ್ನು ಮಾಡಿಸುವರು ದೇವಿ. ಸಾಧ್ಯವಿಲ್ಲ ಪ್ರಭು. ತಾವೇ ನಾನು ಜಲ ತಂದುಕೊಂಡೇ ಹೋದ್ರೆ ಅಪ್ಪ ನನ್ನ ಪ್ರಾಣವೇ ಹೋದಂತಾಗುತ್ತೆ ದೇವಿ. ದೇವಿ, ಅಯ್ಯೋ ದೇವಾ, ಏಕಪ್ಪ ಏಕಪ್ಪ ನನ್ನನ್ನು ಈ ರೀತಿಯಾಗಿ ಕಾಡುತ್ತಿರುವೆ. ಗರ್ಭವತಿಯಾದ ನನ್ನ ಪ್ರಾಣೇಶ್ವರಿಯು ಜಲದ ಬಾಧೆಯಿಂದ ಬಹಳವಾಗಿ ಬಳಲುತ್ತಿರುವಳು. ಇಂತಹ ಸಮಯದಲ್ಲಿ ಒಂದು ತೊಟ್ಟು ನೀರನ್ನು ತಂದುಕೊಳ್ಳಲು ಸಾಧ್ಯವಿಲ್ಲದಾಯಿತೆ ದೇವಾ. ಅಯ್ಯೋ ಏನಪ್ಪ, ಕಾಯ ವಾಚ ಮನಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಈ ಹೆಂಡತಿಗೆ ಒಂದು ತೊಟ್ಟು ನೀರನ್ನು ತಂದುಕೊಳ್ಳಲು ಸಾಧ್ಯವಿಲ್ಲದಾಯಿತೆ ದೇವಾ. ಅಯ್ಯೋ ಹೀಗೇನು ಮಾಡಲಿ ದೇವಿ? ದೇವಿ ದೇವಿ ದೇವಿ, ಎಲ್ಲಿಯೋ ಜಲ ಒಡೆಯುವಂತೆ ಭಾಸವಾಗುತ್ತಿದೆ ದೇವಿ. ಬಾ ದೇವಿ, ಮುಂದೆ ಹೋಗಿ. ಹರಿತವರ್ಯಾರೋ ವಿಧಿ ಲೀಲೆಯ ಬಲ್ಲವರಾರಿಯರೋ ದೇವಾ, ತಿಳಿಯಲು ಸಾಧ್ಯವೋ? ಹರಿತವರ್ಯಾರ ವಿಧಿ ಲೀಲೆಯ ಬಲ್ಲವರಾರಿಯರೋ ದೇವಾ, ತಿಳಿಯಲು ಸಾಧ್ಯವೋ? ದೇವಿ ದೇವತಿ, ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಯಾರಿಗರೇನು? ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಯಾರಿಗರೇನು? ಭೋಗವಿದರು ಸರಿ, ಭಾಗ್ಯವಿದರು ಸರಿ, ಭೋಗವಿದರು ಸರಿ, ಭಾಗ್ಯವಿದರು ಸರಿ, ನೀನಾಡಿಸಿದಂತೆ ಹಾಡಲೇಬೇಕು. ನೀನಾಡಿಸಿದಂತೆ ಹಾಡಲೇಬೇಕು. ಹಾಡಿಸಿ ನೀನವರ ನೀ ನೋಡಿ ನಗಬೇಕು. ಹೇ ವಿಧಿ, ನಗು ನಗು. ಹರಿತವರ್ಯಾರೋ ವಿಧಿ ಲೀಲೆಯ ಬಲ್ಲವರ್ಯಾರಿಗರೋ ದೇವಾ, ತಿಳಿಯಲು ಸಾಧ್ಯವೋ? ದೇವಿ ದೇಗುಲ ಬಳಸುತ್ತ ದಣಿದು ನಿಂತಿಹೇನ ದಯೆಯಿಲ್ಲದೆ ನೀರಿಗೆ ತಿರುವೆ. ದೇಗುಲ ಬಳಸುತ್ತ ದಣಿದು ನಿಂತಿಹೇನ ದೇವಾ
ಮಹಾತ್ಮ ಅರಿತವರ ನನಗಾದ್ರೂ ಬಾಯಾರಿಕೆ ಬಹಳವಾಗಿರುವುದು. ಇಲ್ಲಿ ಜಲ್ ತಂದು ಕೊಡಬಾರದು ಸ್ವಾಮಿ. ಇಲ್ಲಿ ಎಲ್ಲಿಯೋ ಹತ್ತಿರದ ಜಲವು ಹರಿಯುತ್ತಿದೆ. ಬಾದೇವಿ ಜಲಪಾನವನ್ನು ಮಾಡಿಸುವರು. ಬಾದೇವಿ ಬಲ್ಲ ಬಲ್ಲ ನನ್ನ ಯಾರು ಸರಿ ಸಮರು ದರೆಯೊಳಗೆ ಗುಡಿಯೊಳಗೆ ಬಲ್ಲ ಬಲ್ಲ ನನ್ನ ಯಾರು ಸರಿ ಸಮರು ದರೆಯೊಳಗೆ ಗುಡಿಯೊಳಗೆ ಗಾಢ ಮನುಜರು ಗಾಢದಿಂದಲೇ ಎನ್ನಯ ಮಹಿಮೆಯ ಅರಿಯದಲೇ ಗಾಢ ಮನುಜರು ಗಾಢದಿಂದಲೇ ಎನ್ನಯ ಮಹಿಮೆಯ ಅರಿಯದಲೇ ಭಕ್ತಿ ಭಾವಗಳ ನಿತ್ಯವು ಹರಿದೆ ಭಕ್ತಿ ಭಾವಗಳ ನಿತ್ಯವು ಹರಿದೆ ಮುಕ್ತಿ ಮಾರ್ಗವ ಕೊಡುವೆನು ನಾ ಭಕ್ತಿ ಮಾರ್ಗವ ಕೊಡುವೆನು ನಾ ಭಕ್ತಿ ಮಾರ್ಗವ ಕೊಡುವೆನು ನಾ ಬಲ ಬಲ ನನಗ್ಯಾರು ಸರಿ ಸಮರು ದರೆಯೊಳಗೆ ಏನೋ ಮಧೊಂದು ನಾನು ಕೊಟ್ಟ ದುರ್ಗದಿಂದ ನೀನು ಈ ಗೋಡಿನಲ್ಲಿ ಭಿಕಾರಿ ಎಂದು ಬಿದ್ದಿರುವೆ. ಈಗ ನೋಡು ನನ್ನ ಚಮತ್ಕಾರ ಏನೆಂಬುದನ್ನ. ಬಿಂದುಮತಿಗೆ ಬಾಯಾರಿಗೆ ಬೆಳೆಸಿ ಆ ಬಿಂದುಮತಿಯನ್ನು ಮುಂದೆ ಒಂದು ಪ್ರಾಣಿಗೆ ಬೀಳುವಂತೆ ಮಾಡುವೆನು. ಈಗಲೇ ಈ ಸ್ವತ್ತು ನನ್ನದು. ಇದನ್ನು ತೆಗೆದುಕೊಳ್ಳುವ ಇಚ್ಛೆಯು ನಿನಗಿದೆಯೇ? ಮಹಾಲಕ್ಷ್ಮಿ, ನಿನ್ನಿಂದ ಮಹಾಂದಾತನು ಬಹಳ ಕಷ್ಟಪಡುತ್ತಿರುವನು. ಈಗಲಾದರೂ ಬಿಡು, ನಾನೇ ದೊಡ್ಡವನೆಂದು ಮನ್ನಿಸಿ ಬಿಟ್ಟು ಬಿಡುತ್ತೇನೆ. ಮೂರ್ಖ, ಒಪ್ಪಿಕೊಳ್ಳಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ. ಈ ಧರೆಯಲ್ಲಿ ನಾನೇ ದೊಡ್ಡವಳು, ತಿಳಿದುಕೊಂಡಿರು ಮೂರ್ಖ. ಹಾಗಾದರೆ ಆ ಮಹಾಂದಾತನನ್ನು ಹೇಗೆ ಕಾಪಾಡುವೆಯೋ ಕಾಪಾಡು. ಅವನನ್ನು ಕ್ಷಣಕ್ಕೂ ಕಾಡಿಸಿ ಪೀಡಿಸಿ ನರಳಿಸದಿದ್ದರೆ ನಾನು ಛಾಯಾನಂದನೇ ನೋಡುತ್ತಿರು. ಹಾಗೆ ಆಗಲಿ, ನಾನು ಸಹ ನೋಡಿಕೊಳ್ಳುತ್ತೇನೆ ಮೂರ್ಖ. ಪ್ರಾಣೇಶ್ವರ, ದೇವಿ, ಅನರ್ಥವಾಯ್ತಲ್ಲ ಪ್ರಭು. ಏಕೆ ದೇವಿ, ಏನಾಯಿತು ದೇವಿ? ನಾವು ಕಷ್ಟಕ್ಕೆಂದು ತಂದ ಆವರಣದ ಗಂಟನ್ನು ನಾನು ಅಲ್ಲಿಯೇ ಬಿಟ್ಟು ಬಂದಿರಲಿಲ್ಲ ಸ್ವಾಮಿ. ದೇವಿ ದೇವಿ, ಎಂತಹ ಅನರ್ಥವಾಯಿತು ದೇವಿ, ಎಂತಹ ಅನರ್ಥವಾಯಿತು. ಹಿಂದಿಗೆ ನಾವು ನಿರ್ಗತಿಕರಾದೆವು ದೇವಿ, ನಿರ್ಗತಿಕರಾದೆವು. ಇನ್ನು ನಮ್ಮನ್ನು ರಾಜ ರಾಣಿ ಎಂದು ಯಾರು ಗುರುತಿಸಲಾರರು ದೇವಿ, ಯಾರು ಗುರುತಿಸಲಾರರು ದೇವಿ. ಸ್ವಾಮಿ, ಅದು ಅಲ್ಲಿ ಜಲ ಹರಿಯುತ್ತಿದೆ. ಮಹಾದೇವಿ, ಜಲಪಾನವನ್ನು ಮಾಡಿಸುವುದು. ಸ್ವಾಮಿ, ದೇವಿ, ಇಲ್ಲ ಸ್ವಾಮಿ, ಅದು ಜಲವಲ್ಲ ಸ್ವಾಮಿ. ಭಯಪಡದಿರು ದೇವಿ. ನಮ್ಮನ್ನೇ ಕೊಚ್ಚಿಕೊಂಡು ಹೋಗುವಂತೆ ದೇವಿ, ಭಯಪಡದಿರು ದೇವಿ, ಭಯಪಡದಿರು, ಭಯಪಡದಿರು. ಅಮ್ಮ, ಅಮ್ಮ, ಜಗನ್ಮಾತೆ, ಜಯ ಜನನಿ, ಎಲ್ಲಿರುವೆ ತಾಯಿ? ಜಲವೆಂದು ಭಾವಿಸಿ ಬಂದರೆ ಜಲ ಪ್ರವಾಹವೇ ನಮಗೆ ಎದುರಾಗಿದೆ. ನಮ್ಮನ್ನು ರಕ್ಷಿಸುವ ಯಾರು? ಅಮ್ಮ, ಜಗದಂಬ, ಜಗಜನನಿ, ನಮ್ಮನ್ನು ಕಾಪಾಡು ತಾಯಿ, ಕಾಪಾಡು. ದೇವಿ, ದೇವಿ, ದಾನ ದೇವಿ,
ದೇವಿ ಅದು ಮುಂದೆ ಯಾವುದೋ ಗ್ರಾಮವು ಕಾಣುತ್ತಿದೆ, ಅಲ್ಲಿ ಮುಂದೆ ಹೋಗಿ ಯಾರನ್ನಾದರೂ ಸಹಾಯವನ್ನು ಪಡೆಯೋಣ. ಬಾ ದೇವಿ. ಸಾಧುವಿನ ಪ್ರಭು, ಬಾ ದೇವಿ. ಗರ್ಭ ವೇದನೆಯು ಅಧಿಕವಾಗಿ ಬಾಧಿಸುತ್ತಿರುವುದು ದೇವಿ. ಅಯ್ಯೋ, ಈ ಗರ್ಭ ವೇದನೆ ನಾನು ಸಹಿಸಲಾರೆ. ಪ್ರಾಣೇಶ್ವರ, ಅಮ್ಮ, ಪ್ರಾಣೇಶ್ವರಿ, ಸ್ವಾಮಿ, ನನ್ನಿಂದ ಈ ಅಮ್ಮ, ವೇದನೆ ಸಹಿಸಲಾರೆ. ಜಗನ್ಮಾತೆ, ಅಯ್ಯೋ, ಅಮ್ಮ, ಮಹಾತಾಯಿ, ಮಹಾಲಕ್ಷ್ಮಿ, ಎಲ್ಲಿರುವ ತಾಯಿ? ನನ್ನ ಪ್ರಾಣೇಶ್ವರಿಯು ಪ್ರಸವ ವೇದನೆಯಿಂದ ಬಹಳವಾಗಿ ಬಳಲುತ್ತಿರುವಳು. ಜಾಗ್ರತೆಗೆ ಬಂದು ನನ್ನ ಪ್ರಾಣೇಶ್ವರಿಯ ಪ್ರಾಣವನ್ನು ಉಳಿಸು ತಾಯಿ. ಅಮ್ಮ, ಜಯಜನನಿ. ಅಮ್ಮ, ಯಾರಪ್ಪ ನೀನು? ಅಮ್ಮ, ಸಾಕ್ಷಾತ್ ಮಹಾಲಕ್ಷ್ಮಿ ಅಂತೇ ಬಂದೆ. ನನ್ನ ಪ್ರಾಣೇಶ್ವರಿಯು ಜಲದ ಪ್ರಸವ ವೇದನೆಯಿಂದ ಬಳಲುತ್ತಿರುವಳು. ಹೇಗಾದ್ರೂ ಮಾಡಿ ಇವಳ ಪ್ರಾಣವನ್ನು ಉಳಿಸಿಕೊಡುತ್ತಾಯಿ. ನೀನು ಭಯಪಡಬೇಡಪ್ಪ. ನೀನು ಆ ಮರೆಯಲ್ಲಿರು, ನಾನು ಈಕೆಯನ್ನು ನೋಡಿಕೊಳ್ಳುತ್ತೇನೆ. ಹಾಗೆ ಆಗಲಿ ತಾಯಿ. ಏನಮ್ಮ, ಆ ಮಹಾಲಕ್ಷ್ಮಿಯನ್ನು ನೆನೆದು ನೀನು ಕ್ಷಣಕಾಲ ಆಕೆಯ ಧ್ಯಾನದಲ್ಲಿರು. ನಿನ್ನ ಕಷ್ಟವೆಲ್ಲವೂ ಪರಿಹಾರವಾಗುವುದು ಮಗಳೇ. ಮೇಲೇಳು. ಹಾಗೆ ಆಗಲಿ. ಸ್ವಲ್ಪ ಸಮಾಧಾನದಿಂದಿರು ಮಗಳೇ, ಚಿಂತಿಸಬೇಡ. ನಾನಿರುವೆನಲ್ಲ, ಭಯಪಡಬೇಡ ಮಗಳೇ. ಮಗಳೇ, ಆಹಾ, ಎಷ್ಟು ಮುದ್ದು ಮುದ್ದಾದ ಮಕ್ಕಳಿವು. ಮಹಾರಾಜ, ಮಹಾರಾಜ, ಬೇಗ ಬಾ. ಇದಪ್ಪ, ನಿನ್ನ ಪತ್ನಿಗೆ 2 ಮಕ್ಕಳಾಗಿವೆ. ಇದು ನೋಡು. ಅಮ್ಮ, ನನ್ನ ಪ್ರಾಣೇಶ್ವರಿ ಹೇಗಿರೋಳು ತಾಯಿ? ಬಹಳ ಚೆನ್ನಾಗಿರೋಳಪ್ಪ. ಅಮ್ಮ, ತಾಯಿ ಸಮಾಧಾನದಿಂದಿರು. ನೋಡು, ಈ ನಿನ್ನ ಮುದ್ದಾದ ಮಕ್ಕಳನ್ನು ನೋಡು. ದೇವಿ, ನೋಡಿದ್ರೆ ಸ್ವಾಮಿ? ಹೌದು ದೇವಿ. ನಮ್ಮ ಮಕ್ಕಂದ್ರೆ ಎಷ್ಟು ಮುದ್ದಾಗಿರುವರು. ಹೌದು ದೇವಿ, ಬಹಳ ಮುದ್ದಾಗಿದೆ ದೇವಿ. ಏನಪ್ಪ, ಈ ಮಕ್ಕಳಿಗೆ ಇನ್ನು ಮೇಲೆ ನಾಮಕರಣ ಮಾಡಲೇಬೇಕಲ್ಲವೇ? ಅಮ್ಮ, ಹೌದು ತಾಯಿ. ಸಾಕ್ಷಾತ್ ಮಹಾಲಕ್ಷ್ಮಿ ಅಂತೆ ಬಂದೆ. ನನ್ನ ಪ್ರಾಣೇಶ್ವರಿಯ ಪ್ರಾಣವನ್ನು ಉಳಿಸಿಕೊಟ್ಟು ಪುಣ್ಯವನ್ನು ಕಟ್ಟಿಕೊಂಡೆ ತಾಯಿ, ಪುಣ್ಯವನ್ನು ಕಟ್ಟಿಕೊಂಡೆ. ಹೌದಪ್ಪ, ಹಾಗಾದ್ರೆ ಈ ಮಕ್ಕಳಿಗೆ ಇನ್ನು ನಾಮಕರಣ ಮಾಡಲೇಬೇಕಲ್ಲವೇ? ಹೌದು ತಾಯಿ. ಅಂಬರೀಷ, ಪುರುಕುತ್ಸ ಬಹಳ ಚೆನ್ನಾಗಿದೆ ಅಲ್ಲವೇ? ಬಲು ಸೊಗಸಾದ ಮಾತು, ಬಲು ಸೊಗಸಾದ ಹೆಸರು. ಅಂಬರೀಷ, ಅಂಬರೀಷ, ಪುಲಕುತ್ಸ. ಅಂಬರೀಷ, ಪುಲಕುತ್ಸ. ಅಂಬರೀಷ, ಪುಲಕುತ್ಸ. ಹೊಡಿಯ ದೇವಿ, ಇಷ್ಟು ಮುದ್ದಾಗಿದೆ. ನೋಡು, ಅದು ಆ ದೂರದಲ್ಲಿ ಕಾಣುತ್ತಿರುವ ಆ ಗುಡಿಸಲೇ ನಮ್ಮ ಮನೆಯು. ನೀವೀರ್ವರು ಅಲ್ಲಿಗೆ ಬಂದರೆ ನಿಮ್ಮೀರ್ವರನ್ನು ನಾನು ಬಹಳ ಸಂತೋಷದಿಂದ ಬರುತ್ತೇನೆ. ಅಮ್ಮ, ಆಶ್ರಯ ಇಲ್ಲದ ಆತನಿಗೆ ಆಶ್ರಯ ಕೊಟ್ರೆ ಬರುವುದಿಲ್ಲ ಎನ್ನುವರೇ ತಾಯಿ. ಖಂಡಿತವಾಗಲೂ ಬರುತ್ತೇವೆ. ಹಾಗಾದ್ರೆ ನೀವೀರ್ವರು ನಮ್ಮ ಗುಡಿಸಲಿಗೆ ಬನ್ನಿ. ಜೋಗಳವನ್ನು ಹಾಡಬಾರ್ದೆ? ನಾನು ಬರಲ್ಲ ಹಾಡಬೇಕು. ದಿನ ದಿನವೂ ಬೆಳೆದ
ಇಲ್ಲಿಗೆ ಬಂದರೆ ನಿಮ್ಮನ್ನು ಚೆನ್ನಾಗಿ ಸಾಕಿಕೊಳ್ಳುತ್ತೇವೆ. ಬರುವಿರಿ ತಾನೇ? ಬರುವಿರಿ ಆಗಲಿ ಅಮ್ಮ. ತಾಯಿ. ಅಮ್ಮ ಅಮ್ಮ, ಯಾವ ಜನ್ಮದಲ್ಲಿ ನನಗೆ ತಾಯಿ ಆಗಿದೆಯೋ ಈ ನನ್ನ ಪ್ರಾಣೇಶ್ವರಿಯ ಪ್ರಾಣವನ್ನು ಉಳಿಸಿಕೊಟ್ಟು ಪುಣ್ಯವನ್ನು ಕಟ್ಟಿಕೊಂಡೆ ತಾಯಿ. ಈ ನಿಮ್ಮ ಉಪಕಾರವನ್ನು ನಾವು ಹಿಂದೆಂದಿಗೂ ಮರೆಯುವುದಿಲ್ಲ ಅಮ್ಮ. ನಿಮಗೆ ಮಂಗಳವಾಗಲಿ. ಬನ್ನಿ ನಮ್ಮ ಗುಡಿಸಲಿಗೆ ಹೋಗೋಣ. ಹಾಗೇ ಆಗಲಿ ಅಮ್ಮ. ಬನ್ನಿ. ಏನೋ ಮಧೋಂದ, ನಾನೇನು ಮಾಡಲಿ? ನಾನು ಮಹಾಲಕ್ಷ್ಮಿಯಲ್ಲಿ ಬಂದ ಮಾಡಿ ಇಂದಿಗೆ 5 ವರ್ಷವಾಯಿತು. ಓ ಮಹೇಂದ್ರನು ನೀಡಿರುವವರೆಗೂ ಹಿಂದೂ ಪದೆಯ ದರ್ಪದ ಮುಂದೆ ನನ್ನ ಮಾಯಾಜೋಳವು ಬೀರುತ್ತಿಲ್ಲವಲ್ಲ. ಏನು ಮಾಡಲಿ? ಈ ನನ್ನ ಮಾಯಾ ಚಮತ್ಕಾರದಿಂದ ಒಬ್ಬ ಹಡಗು ವ್ಯಾಪಾರಿಯನ್ನು ನಿರ್ಮಿಸಿ ಅದರ ದೆಸೆಯಿಂದ ಆ ಬಿಂದುಮತಿಯನ್ನು ಒಂದು ನದಿಯಾಗಿ ಸೇರುವಂತೆ ಮಾಡುವೆನು. ಜಾಗೃತನಾಗೋ ಹಡಗು ವ್ಯಾಪಾರಿ. ಮಕ್ಕಳೇ, ನಿಮ್ಮ ಮುಖವನ್ನು ನೋಡಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಕಳೆಯಬೇಕಾಗಿದೆ. ಪ್ರಾಣೇಶ್ವರ, ಇದೇನು ಸ್ವಾಮಿ, ಮಕ್ಕಳನ್ನು ನೋಡಿ ಇಷ್ಟೊಂದು ಸಂತೋಷದಿಂದಿರುವ್ರಿ? ಅಲ್ಲವೇ ದೇವಿ, ಈ ಮಕ್ಕಳ ಮುಖಗಳನ್ನು ನೋಡಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಮರೆಯಬೇಕಾಗಿದೆಯಲ್ಲ ದೇವಿ. ಹೌದು ಸ್ವಾಮಿ. ಪ್ರಾಣೇಶ್ವರ ದೇವಿ, ತಮ್ಮಲ್ಲಿ ಒಂದು ಮಾತಿರುವುದು. ದೇವಿ, ಮಕ್ಕಳೇ, ನೀವಿನ್ನು ಆಟ ಓಡಿಕೊಳ್ಳಿ, ಹೋಗಿ. ದೇವಿ, ಏಕೆ, ಏನಾಯ್ತು? ಸ್ವಾಮಿ, ತಾವು ಅನ್ಯಥಾ ಭಾವಿಸಬಾರದು. ಹೇಳು ದೇವಿ. ಪ್ರಾಣೇಶ್ವರ, ದೇವಿ, ಸಮುದ್ರದಲ್ಲಿ ಹಡಗು ಹೂತು ಹೋಗಿರುವುದಂತೆ. ಹಾ, ಅದನ್ನು ಎತ್ತುವ ಕಾರ್ಯಕ್ಕೆ ಹೆಣ್ಣಾಡುಗಳ ಅವಶ್ಯಕತೆ ಇರುವುದಂತೆ. ಹಾ. ಆದ್ದರಿಂದ ನಾನು ಹೋಗಿ ಕೂಲಿಯನ್ನು ಮಾಡಿಕೊಂಡು ಬರಲಿ ಪ್ರಭು. ದೇವಿ, ದೇವಿ, ಎಂತಹ ಮಾತನಾಡುತ್ತಿರುವೆ ದೇವಿ, ಎಂತಹ ಮಾತನಾಡುತ್ತಿರುವೆ. ಕೂಲಿಗಾಗಿ ನಿನ್ನನ್ನು ಕಳುಹಿಸಿ ನಾನು ಮನೆಯಲ್ಲಿ ಇರುವುದೇ ಇಲ್ಲ ದೇವಿ. ಆ ಕೆಲಸಕ್ಕೆ ನಾನೇ ಹೋಗುತ್ತೇನೆ, ನೀನು ಮನೆಯಲ್ಲಿ ಇರು. ಬೇಡ ಸ್ವಾಮಿ, ಯಾರು ದುಡಿದರೇನಂತೆ? ನಮ್ಮ ಕಂದರ ಅನ್ನಕ್ಕಾಗಿ ಅಲ್ಲವೇ ಪ್ರಾಣೇಶ್ವರ? ಅದು ಅಲ್ಲದೆ ಆ ಕೆಲಸಕ್ಕೆ ಹೆಣ್ಣಾಡುಗಳೇ ಅವಶ್ಯಕತೆ ಇರುವುದಂತೆ ಪ್ರಾಣೇಶ್ವರ. ದೇವಿ, ಎಂತಹ ಸಂಕಷ್ಟಕ್ಕೆ ಹೀಡು ಮಾಡುತ್ತಿರುವೆ ದೇವಿ. ಬಿಸಿಲಿನ ಮುಖವನ್ನೇ ಕಾಣದ ನಿನ್ನನ್ನು ಈ ಕಾಡಿನಲ್ಲಿ ಕರೆದುಕೊಂಡು ಬಂದು ಕಲ್ಲು ಮುಳ್ಳನ್ನು ತುಳಿಸಿ ನಿನ್ನನ್ನು ಕೂಲಿಗಾಗಿ ಕಳಿಸಿ ನಾನು ಮನೆಯಲ್ಲಿ ಇರುವುದೇ ಇಲ್ಲ ದೇವಿ. ಆ ಕೆಲಸಕ್ಕೆ ಈ ಕಾರ್ಯ ನನ್ನಿಂದ ಸಾಧ್ಯವಿಲ್ಲ ದೇವಿ. ಸ್ವಾಮಿ, ಹಠ ಮಾಡಬೇಡಿ ಪ್ರಭು. ಕೂಲಿಗೆ ಹೋದರೆ ಕೂಲಿಯಿಂದ ಬಂದ ಹಣದಲ್ಲಿ ನಮ್ಮ ಕಂದರ ಒಪ್ಪತ್ತಿನ ಗಂಜಿಗಾದರೂ ಗತಿಯಾಗುವುದಲ್ಲವೇ ಪ್ರಭು? ಹಠ ಮಾಡಬೇಡಿ ಸ್ವಾಮಿ. ದೇವಿ, ದೇವಿ, ಎಂತಹ ಸಂಕಷ್ಟಕ್ಕೆ ಸಿಲುಕಿಸುತ್ತಿರುವೆ ದೇವಿ. ಹೊಲ್ಲದ ಮನಸ್ಸಿನಿಂದ ನಿನ್ನನ್ನು ಕಳಿಸಿಕೊಡುತ್ತಿದ್ದೇನೆ ಎಂದು ಯಾರನ್ನು ಮುಖನೂ ಕಾಣದ ನೀನು ನಿನ್ನನ್ನು ಕರೆದುಕೊಂಡು ಬಂದು ಈ ತಡು ಕಾಡಿನಲ್ಲಿ, ಅಯ್ಯೋ ದೇವಿ, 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 ಅರ್ಧಾಂಗಿ ಎಂಬ ಮಮಕಾರವನ್ನು ಮರೆತು ನಾವು ಜನಿಸಿದ್ದೇ ಹೀಗೆಂದು ಕೂಲಿಯನ್ನು ಮುಗಿಸಿಕೊಂಡು ಬಾ ದೇವಿ, ಕೂಲಿಯನ್ನು ಮುಗಿಸಿಕೊಂಡು ಬಾ. ಆಗ್ಲಿ ಸ್ವಾಮಿ, ನಾನಿನ್ನು ಹೋಗಿ ಬರುವೆನು. ಹೋಗಿ ಬಾ ದೇವಿ, ಬರಲಿ ಪ್ರಭು. ಹೋಗಿ ಬಾ ದೇವಿ. ಮಕ್ಕಳ ಜಾಗೃತಿ ಸ್ವಾಮಿ. ಹಾಯ್, ಹೋಗಿ ಬಾ ದೇವಿ. ನಾನು ಬೇಗ ಬರುವೆನು. ಹಾಗೆ ಮಕ್ಕಳನ್ನು ಜೋಪಾನವಾಗಿ ನೋಡಿ. ಹಾಯ್, ಹೋಗಿ ಬಾ ದೇವಿ. ಏನು, ಕೂಲಿಗಾಗಿ ಹೋದವರೆಲ್ಲ ಬರುತ್ತಿದ್ದಾರೆ, ಆದರೆ ನನ್ನ ಪ್ರಾಣೇಶ್ವರಿಯು ಮಾತ್ರ ಕಾಣುತ್ತಿಲ್ಲವಲ್ಲ. ಅಮ್ಮ, ನನ್ನ ಪತ್ನಿಯನ್ನಾದರೂ ಕಂಡಿರಾ? ಏನಪ್ಪ, ನಿನ್ನ ಪತ್ನಿಯನ್ನೇನೋ ನಾವು ಕಂಡೆವು, ಆದರೆ ಅಡಗಿನಲ್ಲಿ ಮುಳುಗಿ ಹೋಗುವುದನ್ನು ನಾನೇ ಸ್ವತಃ ಕಣ್ಣಾರೆ ಕಂಡೆ. ಬಿಂದುಮತಿ, ಬೇಡ ಬೇಡವೆಂದು ಎಷ್ಟೇ ವಿಧವಾಗಿ ಹೇಳಿದರು ನನ್ನ ಮಾತನ್ನು ಕೇಳದೆ ಕೂಲಿಗಾಗಿ ಹೋಗಿ ಇಲ್ಲ ಪ್ರಾಣವನ್ನೇ ಕಳೆದುಕೊಂಡೆ ಆ ದೇವಿ. ಹೇಗೆ ಮಾಡಲಿ, ನಾನು ಹೇಗೆ ಬದುಕಲಿ ದೇವಿ? ನಿನ್ನನ್ನು
ಹಗಲಿ ಒಂದು ಕ್ಷಣವೂ ಇರಲಾರೆ ದೇವಿ. ದೇವಿ ಹಗಲಿರಲಾರೆ ನಿನ್ನನು ಹಗಲಿ ಬದುಕಿರಲಾರೆ ಬಳಿ ಬಾರೆ ಬಾರೆ ಬಳಿ ಬಾರೆ ಹೋ ಪ್ರಿಯಳೇ ಬಳಿ ಬಾರೆ ಹೋ ಪ್ರಿಯಳೇ ಬಳಿ ಬಾರೆ ಹಗಲಿರಲಾರೆ ನಿನ್ನನು ಹಗಲಿ ಬದುಕಿರಲಾರೆ ಬಳಿ ಬಾರೆ ದೇವಿ ಬಿಂದುವತಿ ದೇವಿ ಕನಸನು ನೀನೆ ಮನಸನು ನೀನೆ ದೇವಿ ಬಿಂದುಮತಿ ಕನಸನು ನೀನೆ ಮನಸನು ನೀನೆ ಕೈಮರೆಯಾದೆ ಬಳಿ ಬಾರೆ ಬಾರೆ ಬಳಿ ಬಾರೆ ಓ ಪ್ರಿಯಳೇ ಬಳಿ ಬಾರೆ ಓ ಪ್ರಿಯಳೇ ಬಳಿ ಬಾರೆ ಹಗಲಿರಲಾರೆ ನನು ಹಗಲಿ ಬದುಕಿರಲಾರೆ ಬಾರೆ ಬಾರೆ ಬಳಿ ಬಾರೆ ಓ ಪ್ರಿಯಳೇ ಬಳಿ ಬಾರೆ ಓ ಪ್ರಿಯಳೇ ಬಳಿ ಬಾರೆ ಇರಲಾರೆ ನಿನ್ನನು ಹಗಲಿ ಬದುಕಿರಲಾರೆ ಬಳಿ ಬಾರೆ ದೇವಿ ಬಿಂದುಮತಿ ಪ್ರಾಣೇಶ್ವರಿ ಆವ ಜನ್ಮದ ಪಾಪದ ಫಲವೋ ಬಾಧಿಪುದು ಆವ ಜನ್ಮದ ಪಾಪದ ಫಲವೋ ಬಾಧಿಪುದು ನಿಲ್ಲನು ಹಗಲಿ ಬದುಕಿರಲಾರೆ ನಿಲ್ಲನು ಮರೆತು ಬಾಳಲಾರೆ ಬಾರೆ ಬಳಿ ಬಾರೆ ಓ ಪ್ರಿಯಳೇ ಬಳಿ ಬಾರೆ ಓ ಪ್ರಿಯಳೇ ಬಳಿ ರಾಜವ ತರೆದು ಪರದೇಶಿ ನಾನಾದೆ ರಾಜವ ತರೆದು ಪರದೇಶಿ ನಾನಾದೆ ಕಣ್ಮರೆಯಾದೆ ಬಳಿ ಬಾರೆ ಕಣ್ಮರೆಯಾದೆ ಬಳಿ ಬಾರೆ ಬಾರೆ ಬಳಿ ಬಾರೆ ಗೋಪಿಯನೇ ಬಳಿ ಬಾರೆ ಗೋಪಿಯನೇ ಬಳಿ ಬಾರೆ
ಏಕಪ್ಪ ನನ್ನನ್ನು ಈ ರೀತಿಯಾಗಿ ಕಾಡುವೆ? ದೇವಿ, ನಿನ್ನನ್ನು ಬಿಟ್ಟು ಒಂದು ಕ್ಷಣವೂ ನಾನು ಇರಲಾರೆ. ಇದು ನನ್ನ ಪ್ರಾಣ ತ್ಯಾಗವನ್ನು ಮಾಡಿ ನಿನ್ನಲ್ಲಿ ಬಂದು ಸೇರುವೆನು. ಅಯ್ಯೋ ಏಕಪ್ಪ ನನ್ನನ್ನು ಈ ರೀತಿಯಾಗಿ ಕಾಡುತ್ತಿರುವೆ. ಸಾಯಲು ಬಿಡದೆ ಬದುಕಲು ಬಿಡದೆ ಈ ರೀತಿಯಾಗಿ ಕಾಡುತ್ತಿರುವೆಲ್ಲ. ಅಯ್ಯೋ ಭಗವಂತ, ನಿನಗೆ ನನ್ನ ಮೇಲೆ ಅಷ್ಟೊಂದು ಆಸೆಯೇ ಕಾಡಿಸಿದ್ದಕ್ಕೆ ದೇವಾ ಧನ್ಯನಾದೆ, ದೇವಾ ಧನ್ಯನಾದೆ. ಅಪ್ಪಾಜಿ, ಮಕ್ಕಳೇ, ಅಮ್ಮ ಎಲ್ಲಿಗೋದ್ಲು? ಮಕ್ಕಳೇ, ನಿಮ್ಮಮ್ಮ ನಿಮ್ಮನ್ನು ನನ್ನನ್ನು ಬಿಟ್ಟು ಬಹುದೂರ ಹೋಗಿರುವರಪ್ಪ, ಬಹುದೂರ ಹೋಗಿರುವರು. ಅಮ್ಮ, ಅಳಬೇಡಿ ಮಕ್ಕಳೇ, ಅಳಬೇಡಿ. ನಿಮ್ಮಮ್ಮ ಇಲ್ಲದಿದ್ದರೆ ಏನಂತೆ? ಇನ್ನು ಮುಂದೆ ತಂದೆಯಾಗಿ ತಾಯಿಯಾಗಿ ನಿಮ್ಮನ್ನು ನಾನು ನೋಡಿಕೊಳ್ಳುತ್ತೇನೆ. ಬನ್ನಿ ಮಕ್ಕಳೇ, ಮುಂದಿನ ಗ್ರಾಮಕ್ಕಾದರೂ ಹೋಗಿ ನಿಮ್ಮ ಹಸಿವನ್ನು ನೀಗಿಸುತ್ತೇನೆ. ದೇವರ ಮಕ್ಕಳು ನಾವೆಲ್ಲ ತಿರುಕ ಧನಿಕ ಬೇರಿಲ್ಲ ಬೇರಿಲ್ಲ. ಕೋಹಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಆ ನಮ್ಮ ನಾಡಿನಲ್ಲಿ ಬಲ್ಲಳ್ಳಿ ಗ್ರಾಮದಲ್ಲಿ ಈ ನಮ್ಮ ನಾಡಿನಲ್ಲಿ ಬಲ್ಲಳ್ಳಿ ಗ್ರಾಮದಲ್ಲಿ ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ದಾಸರೇ ನಮಗೆಲ್ಲ ಹಾಸರೇ, ನೀವೇ ದೂರಾದರೆ ಗತಿ ಚಾರು ಯಮಗೆ. ಅಯ್ಯ ಅಮ್ಮಯ್ಯ
ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಮಂದದಾಸರೇ ನಮಗೆಲ್ಲ ಹಾಸರೇ, ನೀವೇ ದೂರಾದರೆ ಗತಿ ಶಾರು ಶಮಗೆ. ಯಾ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ. ಬೇಳೆವಲ್ಲಿ ಏನೆಂದು ಬೇಡಲಿ, ಏನೆಂದು ಬೇಡಲಿ. ಬಡವ ತಾಳಲಿ, ಕೈ ತುಂಬ ನೀಡಲಿ. ಕೊಡುವ ತಾಪಾಡಲಿ, ಕೈ ತುಂಬ ನೀಡಲಿ. ಓಡಲಿ, ಸುಖವಾಗಿ ಬಾಳಲಿ. ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ. ಭಗವತಿ ಭಿಕ್ಷಾಂದೇಹಿ. ಈ ನಮ್ಮ ನಾಡಿನಲ್ಲಿ ಕಲ್ಲಳ್ಳಿ ಗ್ರಾಮದಲ್ಲಿ ಈ ನಮ್ಮ ನಾಡಿನಲ್ಲಿ ಕಲ್ಲಳ್ಳಿ ಗ್ರಾಮದಲ್ಲಿ ಬಂಗಾರ ಬೇಳೆವಲ್ಲಿ ಏನೆಂದು ಬೇಡಲಿ, ಏನೆಂದು ಬೇಡಲಿ. ನಮ್ಮಂದಾದರೆ ಕೈದು ಬಾದರೆ ಆಸೆ ಈಡೇರಲಿ, ಸುಖವಾಗಿ ಬಾಳಲಿ. ಓಹಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ. ಮಕ್ಕಳೇ, ಈ ಊರಿನಲ್ಲಿ ಭಿಕ್ಷೆಯನ್ನು ಬೇಡಿದಾಯ್ತು, ಮುಂದಿನ ಗ್ರಾಮಕ್ಕಾದ್ರೂ ಹೋಗಿ ಭಿಕ್ಷೆಯನ್ನು ಬೇಡೋಣ. ನಡೀರಿ ಮಕ್ಕಳೇ.